ಗೌಡರ ಕುಟುಂಬದ ವಿರುದ್ಧ ಸಿಡಿದೆದ್ದಿದ್ದಾರೆ ಅನರ್ಹ ಶಾಸಕ ನಾರಾಯಣಗೌಡ. ಗೌಡ್ರೆ ದೇಶ ಪ್ರೇಮಿಯಾಗಿ ಕುಟುಂಬ ಪ್ರೇಮಿ ಆಗಬೇಡಿ ಅಂದಿದ್ದಾರೆ. ದೇವೇಗೌಡ್ರೆ ನನ್ನನ್ನ ಕೆಣಕಬೇಡಿ ಅಂದಿದ್ದಾರೆ ನಾರಾಯಣಗೌಡ. ರೇವಣ್ಣಗೆ ನಾಚಿಕೆಯಾಗಬೇಕು, ಹೋಟೆಲ್ ಉದ್ಯಮ ಮಾಡಿಲ್ವಾ? ರೇವಣ್ಣ ಹಾಗೂ ಕುಮಾರಸ್ವಾಮಿ ಅವರ ಕುಟುಂಬಕ್ಕೆ ಸೀಮಿತ ನಾರಾಯಣಗೌಡ ಚಂಗುಲು ಎಂಜಲು ಅಂದಿದ್ದಕ್ಕೆ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಡಿಕೆಶಿ ಅರೆಸ್ಟ್ ಆಗೋದಕ್ಕೆ ಯಾರು ಕಾರಣ ಅನ್ನೋದು ಗೊತ್ತಾಗಲಿದೆ. ಸಮುದಾಯ ಬೆಳೆಯಬಾರದು ಅಂತ ಜೈಲಿಗೆ ಕಳಿಸಿದ್ದಾರೆ. ಡಿಕೆಶಿ ಹಿಂದೆ ಗೌಡರ ಕುಟುಂಬ ರಾಜಕಾರಣ ಇದೆ ಅಂತ ಪರೋಕ್ಷವಾಗಿ ಆರೋಪ ಮಾಡಿದ್ದಾರೆ ನಾರಾಯಣಗೌಡ. ದಯವಿಟ್ಟು ಶಾಂತರಾಗಿ ಕುಂತ್ಕೋಬಿಡಿ. ಈ ವಯಸ್ಸಿನಲ್ಲಿ ಯಾಕೆ ಬೇಕು ತಮ್ಗೆ ಇದು? ಯಾಕೆ ಕುಟುಂಬ ತೆಗಿಯಕ್ ಹೋಗ್ತಾ ಇದ್ದೀರಾ? ಬೇಡಿ, ದೇವ್ರಿದ್ದೇನೆ. ನೆನ್ನೆ ಹೇಳಿದಿರಿ ರೇವಣ್ಣ ಸಾಹೇಬ್ರು ಇಲ್ಲೇ ನಮ್ ದೇವ್ರು ಕೂತಿದ್ದಾರೆ. ಆ ಸ್ಥಾನ ತಗೊಳಿತಾವ್, ಆ ಸ್ಥಾನ ತಗೊಳಿತಾವ್. ಮಕ್ಕಳನ್ನ ಒಂದು ಹತೋಟಿಗೆ ಇಟ್ಕೊಳ್ಳಿ, ಮಕ್ಕಳನ್ನ ಹತೋಟಿಗೆ ಇಟ್ಕೊಳ್ಳಿ. ನಿಮ್ ಕೈಲಿ ಇದೆ ಇಲ್ಲ ಕೇಳಲ್ಲ ಅಂದ್ರೆ ಹೇಳ್ಬಿಡಿ, ಇಡೀ ರಾಜ್ಯಕ್ಕೆ ಗೊತ್ತಾಗ್ಬಿಡಿ ನನ್ನ ಮಕ್ಕಳು ನನ್ನ ಕಂಟ್ರೋಲ್ ನಲ್ಲಿ ಇಲ್ಲ, ನನ್ನ ಮಾತನ್ನ ಕೇಳ್ತಾ ಇಲ್ಲ ಅಂತ. ಸುಮ್ಮನೆ ಯಾರೋ ಕರ್ಗೆ ನಮ್ಮ ತಾಲೂಕಿನಲ್ಲಿ ಸ್ವಲ್ಪ ಕಿರುಗಡವಿಗಳಿದ್ದಾರೆ, ಸುಳ್ಳು ಇದ್ದಾರೆ. ಅವ್ರನ್ನ ನೀವೇ ಸಾಕೊಂಡಿದ್ದೀರಿ, ಅವ್ರನ್ನ ನೀವೇ ಸಾಕೊಂಡಿದ್ದೀರಿ. ಇವತ್ತಲ್ಲ, ಕಳೆದ 30-40 ವರ್ಷದಿಂದ ಸಾಕೊಂಡಿದ್ದೀರಿ. ಕೃಷ್ಣಪ್ಪ ಅವ್ರಿಗೆ ಕೊಟ್ಟ ನೋವು ಪುಣ್ಯಾತ್ಮ ಮೈಸೂರಿನಲ್ಲಿ ಹೋಗಿ ರಿಟೈರ್ಡ್ ಆಗಿ ಕುಂತ್ಕೋಬೇಕಾಗಿ. ಏನ್ ಕೊಟ್ರಿ ನಮ್ಮ ತಾಲೂಕಿಗೆ? 1,000 ಕೋಟಿ ಹಾಕೊಂಡಿದ್ದೀರ ನಿಮ್ಮ ತಾಲೂಕಿಗೆ. ನಾವೆಲ್ಲ MLA ಇರೋದ್ರಿಂದ ತಾನೇ ನೀವು ಮಿನಿಸ್ಟರ್ ಆದದ್ದು. ಆಗ್ಲಿಲ್ಲ, ಕೊಡ್ಲಿಲ್ಲ. ಈಗ ಸುಳ್ಳು ಹೇಳ್ತಾ ಇದ್ದೀರ 30 ಕೋಟಿ ಕೊಟ್ಟಿದ್ದೀನಿ ಅಂತೇಳಿ ತೋರಿಸ್ಬಿಡ್ಲಿ. ಬನ್ನಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ. ದೇವೇಗೌಡರು ನಮ್ಮ ಇಲ್ಲೇ ದೇವ್ರು ಕುಂತಿದ್ದಾರೆ ಅಂತ ಹೇಳಿದ್ರೆ ಯಾರು ನಂಬಲ್ಲ. ದೇವೇಗೌಡರು ಕುಟುಂಬ ಪ್ರೇಮಿ ಅಂತ ಎಲ್ಲರಿಗೂ ಗೊತ್ತಿದೆ ದೇವ್ರು ಅಂತೇಳಿ ನಾವು ಸ್ವಲ್ಪ ಜನ ಹೇಳ್ಕೊಂಡು ತಿರುಗ್ತಾ ಇದ್ದೀವಿ. ಬನ್ನಿ ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಸನ್ನಿಧಿಗೆ ಹೋಗ್ಬಿಡೋಣ, ಸತ್ಯಾಂಶ ಗೊತ್ತಾಗ್ಬಿಡ್ಲಿ. ಮೊದ್ಲು ನಾನು ಹೇಳಿದ್ದೆ, ಅದಕ್ಕೋಸ್ಕರ ದಯವಿಟ್ಟು ತಾವು ರಾಜಕಾರಣ ಮಾಡಿ ಸುಳ್ಳೇಳಿ ಅವ್ರ ಭವಿಷ್ಯ ಇವ್ರ ಭವಿಷ್ಯ ಹಾಳು ಮಾಡೋದು ಬೇಡ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ತುಂಬಾ ಜನದ ಭವಿಷ್ಯ ಹಾಳಾಗಿದೆ ಈ ಪಕ್ಷದಲ್ಲಿ, ಅದನ್ನ ನಾನು ಹೇಳಕ್ ಹೋಗಲ್ಲ. ಸಂದರ್ಭ ಬಂದಾಗ ಇಡೀ ಕರ್ನಾಟಕ ಹೇಳ್ತಾ ಇದೆ, ಕರ್ನಾಟಕ ಹೇಳ್ತಾ ಇದೆ ನಾವು ಪಕ್ಷ ಬೆಳೆಸಿದವ್ರನ್ನ ಎಲ್ಲೆಲ್ಲಿ ಹೋಗಿ ಎಲ್ಲೆಲ್ಲಿ ಮೂಲೆಯಲ್ಲಿ ಪಾಪ ಪ್ರಾಣ ಕಳ್ಕೊಂಡಿದ್ದಾರೆ ಅಂತೇಳಿ ಇಡೀ ಕರ್ನಾಟಕದ ಜನಕ್ಕೆ ಗೊತ್ತಾಗಿದೆ. ಕೃಷ್ಣಪ್ಪ ಅವ್ರನ್ನ ಓಡಿಸ್ಬೇಕಿತ್ತು ನೀವು. ಮಾನ್ಯ ಸ್ಪೀಕರ್, ಮಾಜಿ ಸ್ಪೀಕರ್ ಕೃಷ್ಣಪ್ಪರನ್ನ ಇಲ್ಲಿಂದ ಕಣ ಬಿಡಿಸ್ಬೇಕಿತ್ತು ನಾವು. ಅದಕ್ಕೋಸ್ಕರ ನನ್ನನ್ನ ಕರ್ತಂದ್ರಿ. ಮನೆ ಮನೆಯಿಂದ ಕಲೆಕ್ಷನ್ ಮಾಡಿ, ಮನೆ ಮನೆಯಿಂದ ಶ್ರಮ ಪಟ್ಟು ನಿಮ್ಮನ್ನ ಮುಖ್ಯಮಂತ್ರಿಗಳಾಗಿ ಮಾಡಿ ಪ್ರಧಾನಮಂತ್ರಿಯನ್ನು ಮಾಡಿದ್ರು. ಆ ಕನ್ನೀಕರಣ ನಿಮ್ಮೇಲೆ ಇರ್ಲಿ, ನಿಮ್ಮೇಲೆ ಇನ್ನೂ ಸ್ವಲ್ಪ ಜನಕ್ಕೆ ಗೌರವ ಇದೆ. ದೇಶ ಪ್ರೇಮಿಗಳಾಗಿ ಕುಟುಂಬದ ಪ್ರೇಮಿಯಿಂದ ಹೊರಗಡೆ ಬನ್ನಿ ಅಂತ ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಮನೆ ದೇವೇಗೌಡರಿಗೆ ಪೂಜಿಸಿದ್ವಿ ನಿಮ್ಮನ್ನ, ಯಾತಕ್ಕೆ ಈ ರೀತಿ ನೋವು ಕೊಡ್ತಾ ಇದ್ದೀರಾ? ನಮ್ಗೆಲ್ಲಾರ್ಗು ಸಾಕು ಈಗ ಕೊಟ್ಟಿರೋದೆ. ನಾವೆಲ್ಲೋ ಒಂದ್ ಕಡೆ ಇದ್ದೀವಿ, ಶಾಂತಿಪೂರ್ವಕವಾಗಿದ್ದೀವಿ. ನಮ್ಮನ್ನ ಕೆಣಕ್ಬೇಡಿ, ನಮ್ಮನ್ನ ತುಣಿಬೇಡಿ ಅಂತೇಳಿ ನಾನು ಮನವಿ ಮಾಡ್ತಾ ಇದ್ದೀನಿ ನಿಮ್ಮನ್ನ ಪೂಜ್ಯ ದೇವೇಗೌಡರಿಗೆ. ಯಾಕೆ ಇದ್ದೀನ ಕಷ್ಟದಲ್ಲಿದ್ದಾರೆ DK ಶಿವಕುಮಾರ್ ಅವರು? ಯಾತಕ್ಕೆ ಕೈ ಜೋಡಿಸ್ತಾ ಇಲ್ಲ ಈ ಕುಟುಂಬ? ಯಾತಕ್ಕೆ ಕೈ ಜೋಡಿಸ್ತಾ ಇಲ್ಲ ಈ ಕುಟುಂಬ? ದಯವಿಟ್ಟು ಯಾರ ಮೇಗಿಲೂ ಅಪವಾದ ಹೊರ್ಸಕ್ ಹೋಗ್ಬಿಡಿ ರೇವಣ್ಣ ಸಾಹೇಬ್ರೆ. ಇಡೀ ಕರ್ನಾಟಕದ ಕಾಂಟ್ರಾಕ್ಟರ್ ಗೊತ್ತಿದೆ ರೇವಣ್ಣ ಸಾಹೇಬ್ರೆ ಏನು ಅಂತ. ದಯವಿಟ್ಟು ತಾವು ಬಾವಿ ಮಿಚ್ಕೊಂಡಿರ್ಬೇಕು, ರಾಜಕಾರಣ ಮಾಡಿ. ಅವರು ಇವರನ್ನ ತುಣಿಯಕ್ ಹೋಗ್ಬೇಡಿ, ಭಗವಂತ ನಿಮ್ಮನ್ನ ತುಡಿದ್ಬಿಡುತ್ತಾನೆ.